ಮಾಡಲಿ ಮೀರಾ? ಸುತ್ತಮುತ್ತಲಿನ ಜನ ನಮ್ಮನೆ ನೋಡುತ್ತಿದ್ದಾರೆ. ನೋಡಲಿ ಬಿಡಿ ಮೋಹನ್, ನಮ್ಮನ್ನು ನೋಡಿ ಅವರಿಗೆ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಅಲ್ಲ ಮೀರಾ, ತಂದೆ ತಾಯಿ ಇಲ್ಲದ ನಿನ್ನನ್ನು ನನ್ನ ಜೋಡಿಯಾಗಿ ಕರೆದುಕೊಂಡು ನನ್ನ ಆಸೆ ತೀರಿದ ಬಳಿಕ ಎಲ್ಲಿ ಕೈ ಬಿಡುತ್ತಾನೋ ಎಂಬ ಅನುಮಾನ ಅವರಿಗೆ. ಅವರ ಅನುಮಾನವನ್ನು ನೀವು ನಿಜ ಮಾಡ್ತೀರಾ? ಅದು ಹೇಗೆ ಸಾಧ್ಯ ಮೀರಾ? ಆ ಜನರ ತಪ್ಪು ಭಾವನೆಗಳಿಗೆ ನಾನು ಮಸೆ ಬಿಡಿದು ನನ್ನ ಉಸಿರಲ್ಲಿ ನಿನ್ನ ಹೆಸರನ್ನು ಬರೆದುಕೊಂಡು ಶಾಶ್ವತವಾಗಿ ಮಾಡಿಕೊಳ್ಳುವೆ ನನ್ನ ಸತಿಯನ್ನಾಗಿ. ನೀವು ಹೇಳುವ ಮಾತು ನಿಜನಾ? ಯಾಕೆ ಮೀರಾ, ಈ ಜನರಂತೆ ನೀನು ಕೂಡ ನನ್ನ ಮೇಲೆ ಅನುಮಾನ ಪಡ್ತಾ ಇದೀಯಾ? ಅನುಮಾನವೇನಿಲ್ಲ, ಆದ್ರೆ ಕಾಲೇಜ್ನಲ್ಲಿ 10 ಹುಡುಗಿಯರು ನಿಮ್ಮ ಹಿಂದೆ ಪ್ರೀತಿಸಿರಂತ ಬಂದ್ರೆ ಅವ್ರನ್ನೆಲ್ಲ ತಿರಸ್ಕರಿಸಿ ನನ್ನ ಪ್ರೀತಿ ಮಾಡಿದರೆ ನೀವು ರಸಿಕರಲ್ಲವೇ? ನೀವು ನೀನೇನು ಕಡಿಮೆನ ಮೀರಾ? ಹುಣ್ಣಿಮೆಯ ಬೆಳದಿಂಗಳಂತೆ ಪ್ರಕೃತಿಯೇ ನಾಚುವಂತೆ ಸೌಂದರ್ಯವನ್ನು ಹೊತ್ತು ಧರೆಗಿಳಿದು ಬಂದ ಅಪ್ಸರೆ ನೀನು. ನಿನ್ನ ಚೆಲುವಿಕೆಗೆ ಮೆಚ್ಚಿ ಚೈನಿ ಚೆನ್ನಿಗರು ನಿನಗೆ ಲವ್ ಲೆಟರ್ ಕೊಟ್ಟರು ಕೂಡ ಅವರನ್ನೆಲ್ಲ ತಿರಸ್ಕರಿಸಿ ನನ್ನ ಮೇಲೆ ಮನಸ್ಸು ಮಾಡಿ ನಿನ್ನ ಹೆಸರನ್ನು ಕಾಲೇಜ್ ಬೋರ್ಡಿನ ಮೇಲೆ ಬರೆದು ಐ ಲವ್ ಯು ಮೋಹನ್ ಎಂದು ಹೇಳಿದ ರಸಿಕತೆಯ ರಾಣಿ ನೀನಲ್ಲವೇ? ನಾನು ಕೂಡ ಅಷ್ಟೇ ಮೋಹನ್. ನಿಮ್ಮನ್ನು ಒಂದು ದಿನ ನೋಡದೆ ಹೋದ್ರೆ ಏನೋ ಕಳ್ಕೊಂಡಾಗಿ ಬಿಡ್ತೇವೆ. ನೀವಂದ್ರೆ ನಂಗೆ ತುಂಬಾ ಇಷ್ಟ ಮೋಹನ್. ನಿಜ ಮೀರಾ, ಈ ಪ್ರೀತಿಗೆ ಇರುವ ತಾಕತ್ತೇ ಅಂತದ್ದು. ನೀನೆಲ್ಲ ಹುಟ್ಟಿ ನಾನೆಲ್ಲ ಹುಟ್ಟಿ ಕಾಲೇಜಿನಲ್ಲಿ ಕೂಡಿ ಕಲಿಯುವಾಗ ನಿನ್ನ ಮನಸ್ಸು ಒಂದಾಗಿ ಬಿಡಿಸದ ನಂಟಾಗಿ ಬೆಸೆಯಿತು ಪ್ರೇಮದ ಗಂಟು. ನಮ್ಮ ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಬಂದರೂ ಕೂಡ ಅವುಗಳನ್ನೆಲ್ಲ ಎದುರಿಸಿ ನಿನ್ನ ಕೈ ಹಿಡಿಯುವೆ ನಿನ್ನ ಮನದರ್ಶನ. ಮೋಹನ್, ನಿಮ್ಮ ಮಾತು ಕೇಳಿ ನಂಗೆ ಎಷ್ಟೊಂದು ಸಂತೋಷವಾಗ್ತಾ ಇದೆ ಗೊತ್ತಾ? ಆ ಬಿಬಿ ಪೊಲೀಸ್ ಕವಿಗಳು ಅವರ ಬರವಣಿಗೆಯಲ್ಲಿ ಮುತ್ತು ಕೊಡದೇ ಇರಬಹುದು, ಆದ್ರೆ ಅವರ ಬರವಣಿಗೆಯನ್ನು ನಾನು ಸುಳ್ಳು ಮಾಡಿ ನಿಮಗೆ ಮುತ್ತಿಟ್ಟು ಅಪ್ಪಿ ಮುದ್ದಾಡಿ ಹಾಡುವೆ. ಐ ಲವ್ ಯು ಮೋಹನ್, ಐ ಲವ್ ಯು.
ನಾಟಕವನ್ನು ರಚಿಸಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಅಭಿಮಾನಿ ಬಳಗವನ್ನು ಹೊಂದಿ ಹಾಲು ಮತದ ಹುಲಿ ಎಂಬ ನಾಟಕದಿಂದ ಖ್ಯಾತಿಯನ್ನು ಗಳಿಸಿದರು ಆ ಬಿಬಿ ಪೊಲೀಸ್ ಕವಿಗಳು. ಅವರಿಗೆ ವಿರುದ್ಧವಾಗಿ ನೀನು ನನಗೆ ಮುತ್ತು ಕೊಟ್ಟಿಯಲ್ಲ, ಮುಂದಿನ ಬರವಣಿಗೆಯಲ್ಲಿ ನಿನ್ನ ಪ್ರೀತಿಯನ್ನು ಅಗಲಿಸುವಂತೆ ಬರೆದರು. ನೋಡಿ ಮೋಹನ್, ಅವರು ಕೂಡ ಈ ವಯಸ್ಸನ್ನು ದಾಟಿ ಬಂದವರು. ಪ್ರೀತಿ ಮಾಡಿದರ ವೇದನೆ ಏನಂತ ಅವ್ರಿಗೆ ಅರ್ಥವಾಗುತ್ತೆ. ಅದೆಲ್ಲ ಹಾಗಲ್ಲ, ಬನ್ನಿ ಹೋಗೋಣ.